முத்தில்லா ಆರ್ಡಿಸ್ ಕೊಟ್ಟಿಲ್ಲ ಅಂತಂದ್ರೆ ನಿನ್ ಕಣ್ಣು ಮುಂದೆನೆ ಇವ್ರನ್ನೆಲ್ಲ ಊತಾಕ್ಬಿಡ್ತೀನಿ ನಿಮ್ಮಪ್ಪ ಅಮ್ಮನ ಆಶ್ರಮಕ್ಕೆ ಸೇರೋ ಹಾಗೆ ಮಾಡಿದ್ರಲ್ಲ ಇದಕ್ಕೆ ಜವಾಬ್ದಾರಿ ನೀವು ಅವ್ರು ಚೆನ್ನಾಗಿದ್ದಾಗ ಒಂದಿನಾದ್ರೂ ನೋಡಕ್ ಬಂದಿದ್ರ ಇದೇ ನಮ್ಮ ಪ್ರಾಬ್ಲಮ್ ಅವ್ರು ಚೆನ್ನಾಗಿರುವಾಗ ಅಪ್ಪ ಅಮ್ಮನ ಕೇರ್ ಮಾಡಲ್ಲ ಅವ್ರಿಗೇನಾದ್ರೂ ಹೆಚ್ಚು ಕಡಿಮೆ ಆದಾಗ ನಮಗ್ ಜ್ಞಾನೋದಯ ಆಗುತ್ತೆ ಪ್ರೀತಿ ಹೆಚ್ಚಾಗುತ್ತೆ ಇದೇ ಪ್ರೀತಿ ಅವ್ರ ಜೊತೆಗಿದ್ದಾಗ ಯಾಕೆ ಬರಲ್ಲ ತಂದೆ ತಾಯಿ ಬದುಕಿದ್ದಾಗ ಅವ್ರ ಬೆಲೆ ಏನು ಅಂತ ಗೊತ್ತಾಗಲ್ಲ ಅವ್ರ ಸತ್ ಮೇಲೆ ಅವ್ರ ಕೂತಿದ್ದ ಚೇರು ಓಡಾಡ್ತಾ ಇದ್ದ ಜಾಗ ಅಂತ ಫೀಲ್ ಆಗ್ತೀವಿ ಇವಾಗ ಅವ್ರಿಗೇನು ಇಷ್ಟ ಅಂತ ಕೇಳಲ್ಲ ಅವ್ರನ್ನ ಕಳ್ಕೊಂಡ ಮೇಲೆ ಅವ್ರ ಇಷ್ಟಪಟ್ಟಿಂದ ಅಡುಗೆ ಮಾಡಿ ನೂರಾರು ಜನಕ್ಕೆ ಊಟ ಹಾಕ್ತೀವಿ ಇರುವಾಗ ನೋಡ್ಕೊಳ್ಳೋದ್ ಪ್ರೀತಿ ಕಳ್ಕೊಂಡ ಮೇಲೆ ಎಷ್ಟು ಮಾಡಿದ್ರು ಅಷ್ಟೇ ಮಕ್ಕಳು ಚಿಕ್ಕವರಾಗಿದ್ದಾಗ ಹಠ ಮಾಡ್ತಾರೆ ಓದಲ್ಲ ಹೇಳಿದ ಮಾತು ಕೇಳಲ್ಲ ಅಂತ ಅಪ್ಪ ಅಮ್ಮಂದಿರು ಹಾಸ್ಟೆಲ್ಗೆ ಹಾಕ್ತಾರೆ ಆದ್ರೆ ವಾಪಸ್ ಕರ್ಕೊಂಡ್ಬರ್ತಾರೆ ಅದೇ ಅಪ್ಪ ಅಮ್ಮನಿಗೆ ವಯಸ್ಸಾದ್ಮೇಲೆ ಅಡ್ಜಸ್ಟ್ ಆಗಲ್ಲ ಇರಿಟೇಟ್ ಮಾಡ್ತಾರೆ ಜಗಳಾಡ್ತಾರೆ ಅಂತ ಆಶ್ರಮಕ್ಕೆ ಸೇರಿಸ್ತೀರ ಅವ್ರನ್ನ ಯಾಕೆ ವಾಪಸ್ ಕರ್ಕೊಂಡ್ಬರಲ್ಲ ವಯಸ್ಸಾದ್ಮೇಲೆ ಅವ್ರ ಮಕ್ಕಳೇ ಇಷ್ಟೆಲ್ಲ ಮಾತಾಡ್ತಾ ಇದೀರಲ್ಲ ನೀವು ನಿಮ್ಮ ಅಪ್ಪ ಅಮ್ಮನ ಚೆನ್ನಾಗಿ ನೋಡ್ಕೊತಾ ಇದ್ದೀರಾ ನನಗೆ ಅದೃಷ್ಟ ಇಲ್ಲ ನಾನೊಬ್ಬ ಅನಾಥ ಅವ್ರನ್ನ ಇವ್ರನ್ನ ಹೊಡೆದವನ್ಗೆ ನಿನ್ ಹೊಡಿಯೋದೆಷ್ಟೊತ್ತ ನಿನ್ನ ಸುಮ್ಮನೆ ಓಡಾಡ್ಕೊಂಡಿರೋಕ್ ಬಿಟ್ಟಿದ್ದು ನೀನ್ ತಪ್ಪನ ತಿದ್ಕೋತೀಯ ಅಂತ ಐಸಿಯುಲ್ಲಿರೋ ನಿನ್ ತಂದೆ ಜೀವದ ಮೇಲೆ ನಿನಗೆ ಬೆಲೆ ಇಲ್ಲ ಅಂದ್ಮೇಲೆ ಪೋಲಿಯೋ ಎಫೆಕ್ಟ್ ಆಗಿರೋ ಮಕ್ಕಳು ಆಶ್ರಮದಲ್ಲಿರೋ ವಯಸ್ಸಾದವ್ರ ಮೇಲೆ ಇರುತ್ತ ನಿನಗೆ ಈ ಸಾಕ್ಷಿ ತಾನೇ ಬೇಕು ನನಗೆ ನನ್ನ ತಂದೆ ಹೆಸರು ಉಳಿಸ್ಕೊಳ್ಳೋದು ಎಷ್ಟು ಮುಖ್ಯನೋ ನನ್ನ ತಂದೆ ತಾಯಿ ಸ್ಥಾನದಲ್ಲಿರೋ ಆಶ್ರಮದವ್ರ ಜೀವನೂ ಅಷ್ಟೇ ಮುಖ್ಯ ನೋಡ ಇದು ನನ್ನ ನಿನ್ನ ನಡುವೆ ನಡೆಯೋ ಯುದ್ಧ ಇದರಲ್ಲಿ ಮೂರನೇ ಒಂದು ಸಾಯಬಾರ್ದು ಒಂದು ನೀನು ಇಲ್ಲ ನಾನು ಅವರಲ್ಲೊಬ್ಬರಿಗೆ ಹೆಚ್ಚು ಕಡಿಮೆ ಆದ್ರೂ ನೀನ್ ಎಂತ ಪವರ್ಲಿದ್ರು ಈ ಪವರ್ ನಿನ್ನ ಸುಮ್ಮನೆ ಬಿಡ ಅವನ್ನ ನೋಡ್ತಿದ್ಯಾ ಕರೆಕ್ಟ್ ಮಾಡ ಆಯ್ತು ಸರ್ ಆಯ್ತು
ಸರ್ ಫ್ಯಾಮಿಲಿ ಫೋಟೋ ಫೋಲ್ಡರ್ ಇರಬೇಕು ಅನ್ಸುತ್ತೆ. ಏನು ತೊಂದರೆ ಆಗ್ಬಾರ್ದು, ಏನಿದ್ರು ನನಗೆ ಹೇಳಿ, ಐ ವಿಲ್ ಟೇಕ್ ಕೇರ್ ಆಫ್ ಇಟ್. ಪ್ಲೀಸ್ ಡಾಕ್ಟರ್, ಪ್ಲೀಸ್ ಎಷ್ಟು ಖರ್ಚಾದ್ರೂ ಪರವಾಗಿಲ್ಲ, ನನ್ನ ತಂದೆ ನುಡಿಸ್ಕೊಡಿ. ನೋಡಿ, ಸಿಂಗಾಪುರ್ ಮಲೇಷ್ಯಾ ಎಲ್ಲಿಗೆ ಬೇಕಾದ್ರೆ ಶಿಫ್ಟ್ ಮಾಡಿ, ನನ್ನ ತಂದೆ ನುಡಿಸ್ಕೊಡಿ ಪ್ಲೀಸ್. ಅಲ್ಲ ಪ್ಲೀಸ್ ಡಾಕ್ಟರ್, ದುಡ್ಡಿಂದ ಮೆಡಿಸಿನ್ ಇಂದ ಎಲ್ಲ ಗುಣ ಆಗೋದಾಗಿದ್ರೆ ಹಾಸ್ಪಿಟಲ್ ಬಂದವರೆಲ್ಲ ಜೀವಂತವಾಗಿ ವಾಪಸ್ ಹೋಗಿರೋರು. ಈಗ ನಿನ್ನ ತಂದೆ ಉಳಿಸ್ಕೋಬೇಕಂದ್ರೆ ನಿನ್ನ ಪ್ರೀತಿಯಿಂದ ಮಾತ್ರ ಸಾಧ್ಯ. ಹೋಗುಳಿಸ್ಕೋ. ಅಪ್ಪ, ಒಂದೆರಡು ನಿಮಿಷ ನನ್ನ ಜೊತೆ ಮಾತಾಡ್ಬೇಕು, ನನ್ನ ಮಾತು ಕೇಳಿಪ್ಪ. ಜೀವನದಲ್ಲಿ ಎಷ್ಟೆಷ್ಟೋ ಒಳ್ಳೆ ವಿಷಯಗಳು ಹೇಳಿದ್ರೆ ನಾನು ಕೇಳಿಸ್ಕೊಳ್ಳಿಲ್ಲ, ಈಗೆಲ್ಲ ನೆನಪಾಗತ್ತೆ. ಅದರ ಬೆಲೆ ನಾನು ಕಟ್ಟೋಕ್ಕಾಗಲ್ಲಪ್ಪ. ಬೈಕ್ ಓಡಿಸೋದನ್ನು ಕಲಿತೆ, ಅದರ ಸೈಕಲ್ ಓಡಿಸೋದನ್ನು ಕಲಿಸಿದ ನಿಮ್ಮನ್ನು ಮರೆತೆ, ದುಡಿಯೋದನ್ನು ಕಲಿತೆ, ಆದ್ರೆ ಅಕ್ಷರ ತೆಗೆದವ್ರನ್ನ ಮರೆತುಬಿಟ್ಟೆ. ಅಧಿಕಾರಕ್ಕೋಸ್ಕರ ನನ್ನನ್ನೇ ನಾನು ಮರೆತೆ, ನನ್ನೊಳಗಿರೋ ನಿಮ್ಮನ್ನು ಮರೆತೆ. ಅಪ್ಪ, ಯಾವತ್ತೂ ನೀವು ನನಗೆ ಶ್ರೀಮಂತನಾಗು ಅಂತ ಹೇಳಲಿಲ್ಲ, ಡಾಕ್ಟರ್ ಆಗು ಅಂತ ಹೇಳಲಿಲ್ಲ, ಇಂಜಿನಿಯರ್ ಆಗು ಅಂತ ಹೇಳಲಿಲ್ಲ, ಒಳ್ಳೆ ಪ್ರಜೆಯಾಗು ಅಂತ ಹೇಳಿದ್ರಿ. ಆದ್ರೆ ನಾನು ಒಳ್ಳೆ ಮಗ ಕೂಡ ಆಗಲಿಲ್ಲ. ಅಪ್ಪ, ನಾನು ತಪ್ಪು ಮಾಡಿದಾಗೆಲ್ಲ ನನ್ನನ್ನು ಕ್ಷಮಿಸಿದಿರಿ, ಇದೊಂದ್ಸಲ ನನ್ನನ್ನು ಕ್ಷಮಿಸ್ಬಿಡಿಪ್ಪ. ಒಂದೇ ಒಂದು ಅವಕಾಶ ಮಾಡಿಕೊಡಿ, ನೀವು ಅನ್ಕೊಂಡಾಗ ಬದುಕು ತೋರಿಸ್ತೀನಿ, ಒಳ್ಳೆ ಪ್ರಜೆಯಾಗಿ ಬದುಕು ತೋರಿಸ್ತೀನಿ. ಪ್ಲೀಸ್ ಅಪ್ಪ, ಅಪ್ಪ ಪ್ಲೀಸ್ ಅಪ್ಪ. ಜೀವಂತವಾಗಿರೋ ನನ್ನ ತಂದೆನ ಸಾಯೋ ಸ್ಥಿತಿಗೆ ತಂದವನು ನಾನು, ಆದರೆ ಇಲ್ಲದೇ ಇರೋ ತಂದೆನ ನಿನ್ನೊಳಗೆ ಇನ್ನೂ ಜೀವಂತವಾಗಿ ಉಳಿಸ್ಕೊಂಡ್ರು ನೀನು. ಈ ಸಮಾಜ ಒಳ್ಳೇದಾಗೋದಕ್ಕೆ ನನ್ನಂತ MLAಗಳು MPಗಳು ಬೇಕಾಗಿಲ್ಲ, ಪ್ರತಿಯೊಂದು ಮನೆಯಲ್ಲಿ ನಂತ ಒಬ್ಬ ಮಗ ಇದ್ರೆ ಸಾಕು, ಯೋಗ ಒಂದೇ ಸಲ ಬರುತ್ತೆ, ಅದರ ಯೋಗ್ಯತೆ ಕಡೆಯವರೆಗೂ ಇರುತ್ತೆ. ಥ್ಯಾಂಕ್ ಯು. ವೆರಿ ಸಾರಿ ಸರ್, ನಮ್ಮಪ್ಪ ನಿಮ್ಮ ಮೇಲೆ ಚೆನ್ನಾಗಿ ನೋಡ್ಕೋತೀನಿ. ಆಯ್ತಪ್ಪ, ನಿಮ್ಮೆಲ್ಲಾದ್ರೂ ಚೆನ್ನಾಗಿ ನೋಡ್ಕೊಳ್ಳಿ. ಬಾಯ್ ಬಾಯ್. ಪ್ರೌಡ್ ಆಫ್ ಯು. ತಂದೆ ಹೆಸರನ್ನ ಬಳಸೋನಲ್ಲ, ಉಳಿಸೋನು ಮಗ. ದೊಡ್ಡವ್ರು ಅನ್ಕೊಂಡಂಗೆ ಬದುಕ್ಬಿಟ್ಟೆ ಅಪ್ಪು.
ನೊಂದವ್ರ ಬದುಕಿಗೆ ಪ್ರೀತಿನ ಧಾರೆ ಎರೆದ ರಾಜ್ಕುಮಾರ ನೀನು. ಇವತ್ತು ನಿಮ್ಮ ತಂದೆ ಇದ್ದಿದ್ರೆ ತುಂಬಾ ಖುಷಿ ಪಟ್ಟಿರೋರು. ನಮ್ಮ ತಂದೆ ಇಲ್ಲ ಅಂತ ನನಗೆ ಯಾವತ್ತೂ ಅನಿಸಿಲ್ಲ. ನಾನು ಮಾಡೋ ಕೆಲಸದಲ್ಲಿ ನಮ್ಮನ್ನು ಪ್ರೀತಿಸೋ ಜನಗಳಲ್ಲಿ ಅವ್ರನ್ನ ನೋಡ್ತಾನೆ ಇರ್ತೀನಿ. ಅವ್ರು ನಮ್ಮ ಜೊತೆನೇ ಇದ್ದಾರೆ.